ಥೈರಾಯ್ಡ್ ಸಮಸ್ಯೆಗೆ ಒಂದು ಒಳ್ಳೆಯ ಮನೆಮದ್ದನ್ನು ಹುಡುಕ್ತಾ ಇದ್ದೀರಾ? ಹಾಗಾದರೆ ನಿಮಗೆ ಇದಕ್ಕಿಂತ ಒಳ್ಳೆಯ ಬೆಸ್ಟ್ ಮನೆಮದ್ದು ಬೇರೆ ಸಿಗಲಿಕ್ಕಿಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ನಮ್ಮ ಈ ವಿಶೇಷವಾಗಿರುವಂಥ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಕೂಡ ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನೀವು ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾವು ನೆಕ್ಸ್ಟ್ ವಿಡಿಯೋಗಳನ್ನು ಹಾಕ್ತೀವಲ್ವ, ಅದನ್ನ ಕೂಡ ನೀವು ಮಿಸ್ ಮಾಡದೆ ನೋಡ್ಬೋದು. ಥ್ಯಾಂಕ್ಸ್ ಎಲ್ರಿಗೂ. ನಮಸ್ಕಾರ ಎಲ್ರಿಗೂ, ಅಮ್ಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ನನಗೆ ಬಹಳಷ್ಟು ಜನ ಕೇಳ್ತಾ ಇದ್ರು ಈ ಮನೆಮದ್ದಿನ ವಿಷಯದಲ್ಲಿ, ಈ ಥೈರಾಯ್ಡ್ಗೆ ಯಾವುದಾದ್ರೂ ಒಳ್ಳೆ ಮನೆಮದ್ದುಗಳನ್ನ ಹೇಳಿ ಅಂತ ತಿಳ್ಕೊಂಡು, ಹಾಗಾಗಿ ಇವತ್ತು ನಾನು ನಿಮಗೆ ಥೈರಾಯ್ಡ್ಗೆ ಒಂದು ಎರಡು ಮೂರು ಮನೆಮದ್ದುಗಳನ್ನು ಹೇಳ್ತೇನೆ. ಅದೇ ರೀತಿಯಲ್ಲಿ ಬೇರೆ ಒಂದು ಅಂದರೆ ಒಟ್ಟಿಗೊಂದು ಐದು ಆರು ಟಿಪ್ಸ್ಗಳನ್ನು ನಿಮ್ಗೆ ಕೊಡ್ತೇನೆ, ಅದನ್ನು ನೀವು ಫಾಲೋ ಮಾಡಿದರೆ ಖಂಡಿತವಾಗಿಯೂ ನೀವು ಥೈರಾಯ್ಡಿಂದ ಗುಣಮುಖರಾಗುವುದು. ನೋಡಿ, ಆ್ಯಕ್ಚುಲಿ ಥೈರಾಯ್ಡ್ ಅಂತೇಳಿದರೆ ನಮ್ಮ ಗಂಟ್ಲ ಹತ್ರ ಕೆಳಗಡೆ ಒಂದು ಗ್ರಂಥಿ ಇರ್ತದೆ, ಒಂದು ಎರಡು ಗ್ರಂಥಿ ಇರ್ತದೆ, ಒಂದು ರೀತಿ ಚಿಟ್ಟೆಯ ಆಕಾರದಲ್ಲಿರ್ತದೆ. ಇದರಲ್ಲಿ ಸ್ವಲ್ಪ ವೇರಿಯೇಷನ್ ಆದರೆ ಆವಾಗ ನಮಗೆ ಈ ಥೈರಾಯ್ಡ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗ್ತದೆ. ಇದರಲ್ಲಿ ಎರಡು ರೀತಿಯ ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಒಂದು ಹೈಪರ್ ಥೈರಾಯ್ಡ್, ಇನ್ನೊಂದು ಹೈಪೋ ಥೈರಾಯ್ಡ್ ಅಂತಕೊಂಡು. ಹೈಪರ್ ಥೈರಾಯ್ಡ್ನಲ್ಲಿ ಅದು ನಮ್ಮ ಈ ಥೈರಾಯ್ಡ್ ಗ್ರಂಥಿ ಇದೆಯಲ್ಲ, ಅದು ಓವರ್ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತದೆ, ಅಂದರೆ ಆವಾಗ ಬೇರೆ ಬೇರೆ ರೀತಿಯ ಸಮಸ್ಯೆ ಆಗ್ತದೆ. ಇನ್ನೊಂದು ಇನ್ಆಕ್ಟಿವ್ ಆಗ್ತದೆ, ಯಾವುದು ಇನ್ನೊಂದು ಇದು ಹೈಪೋ ಥೈರಾಯ್ಡ್ನಲ್ಲಿ ಅದು ಸ್ವಲ್ಪ ಆ್ಯಕ್ಟಿವ್ ಆಗಿರೋಲ್ಲ, ಆವಾಗ ಕೂಡ ನಮ್ಮ ಸಮಸ್ಯೆ ಆಗ್ತದೆ. ಈ ಥೈರಾಯ್ಡ್ ಪ್ರಾಬ್ಲಮಿಂದ ಏನಾಗ್ತದೆ ಅಂದರೆ ಓವರ್ ವೆಯ್ಟ್ ಆಗ್ಬೋದು ಅಥವಾ ವೆಯ್ಟ್ ಲಾಸ್ ಆಗ್ಬೋದು. ಈ ಅಂದರೆ ಲೇಡೀಸ್ನಲ್ಲಿ ಇದು ಹೆಚ್ಚಾಗಿ ಲೇಡೀಸಿಗೆ ಕಾಡುವಂಥ ಸಮಸ್ಯೆ ಜಾಸ್ತಿ ಇದು. ಲೇಡೀಸ್ಗೆ ಏನಾಗ್ತದೆ ಅಂದರೆ ಅವರ ಮೆನ್ಸಸ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗ್ತದೆ, ಅಂದರೆ ಡಿಸಾರ್ಡರ್ ಅಂತ ಹೇಳ್ತಾರಲ್ಲ ಆ ಥರ ಆಗ್ತದೆ. ಅದಾದಮೇಲೆ ಫೇಟಿಗೆ, ಅಂದರೆ ತುಂಬ ಉದಾಸೀನ ಸ್ಟಾರ್ಟ್ ಆಗೋದು, ಯಾವುದು ಕೆಲಸ ಮಾಡಲಿಕ್ಕೂ ಮನಸ್ಸಿರಲ್ಲ. ಮತ್ತು ಇನ್ಫರ್ಟಿಲಿಟಿ, ಅಂದರೆ ನಮಗೆ ಸಂತಾನ ಭಾಗ್ಯ ಸಂತಾನ ಆಗದೇ ಇರ್ಬೋದು ಈ ರೀತಿಯ, ಅಥವಾ ಹೇರ್ ಫಾಲ್, ಈ ಥರ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತದೆ. ಇದು ಮೊದಲು ಇರಲಿಲ್ಲ, ಒಂದು ಮೋಸ್ಟ್ಲಿ ಒಂದು 15-20 ವರ್ಷದ ಹಿಂದೆ ಈ ರೀತಿಯ ಪ್ರಾಬ್ಲಮ್ ಇರೋದನ್ನು ಯಾರೂ ಕೂಡ ಕೇಳಿಲ್ಲ, ಇವನ್ ನಾನು ಕೂಡ ಕೇಳಿಲ್ಲ. ಈಗೀಗ ಇದು ತುಂಬ ಜಾಸ್ತಿ ಆಗ್ತಾಯಿದೆ, ಮುಖ್ಯವಾಗಿ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಯಿತು, ಈ ರೀತಿ ಎಲ್ಲ ಪ್ರಾಬ್ಲಮಿಂದಾಗಿ ಈ ರೀತಿಯ ಸಮಸ್ಯೆಗಳು ಬರ್ತಾಯಿದೆ. ಇದಕ್ಕೆ ಆ್ಯಕ್ಚುಲಿ ಅಂದರೆ ಇಂಗ್ಲೀಷ್ ಮೆಡಿಸಿನ್ಸ್ ಇದೆ, ಬಟ್ ಅದರಿಂದ ಯಾವುದೇ ಕ್ಯೂರ್ ಆಗಲ್ಲ, ಅಂದರೆ ಕಂಟ್ರೋಲ್ ಮಾಡ್ತಾರೆ ಹೊರತು ಕ್ಯೂರ್ ಆಗಲ್ಲ. ಬಟ್ ನಾನು ನಿಮಗೆ ಆಯುರ್ವೇದಿಕ್ನಲ್ಲಿರುವಂತಹ ಕೆಲವೊಂದು ಟಿಪ್ಸ್ಗಳನ್ನು ಕೊಡ್ತೇನೆ, ಇದರಿಂದ ಕ್ಯೂರ್ ಆಗ್ತದೆ. ಒಂದು 5-6 ತಿಂಗಳು ನಾನು ಹೇಳೋದನ್ನು ಫಾಲೋ ಮಾಡಿ ಖಂಡಿತವಾಗಿ ಕ್ಯೂರ್ ಆಗ್ತದೆ. ಬನ್ನಿ, ನಾನು ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಈಗ ನಾನು 1 ಟೇಬಲ್ಸ್ಪೂನಷ್ಟು ಕೊತ್ತಂಬರಿ ಬೀಜ ಅಥವಾ ಕೊರಿಯಂಡರ್ ಸೀಡ್ಸನ್ನು ತಗೊಂಡಿದ್ದೇನೆ. ಇದನ್ನು ಒಂದು ಕುಟ್ಟಾಣಿಗೆ ಹಾಕ್ಕೊಂಡು ಸ್ವಲ್ಪ ಗುದ್ದಿಕೊಳ್ತಾ ಇದ್ದೇನೆ, ಅಂದರೆ ಅದು ಸ್ವಲ್ಪ ಪುಡಿಯಾಗಬೇಕು. ನಿಮ್ಗೆ ಇನ್ನೊಂದು ಹೇಳ್ತೇನೆ, ಇದನ್ನು ನೀವು ಈ ರೀತಿ ಗುದ್ದಿನೇ ಪುಡಿ ಮಾಡಿಕೊಳ್ಳಿ. ಮಿಕ್ಸಿಯಲ್ಲಿ ಇದು ಮಾಡೋದು ಅಂದರೆ ಗ್ರೈಂಡ್ ಮಾಡೋದು ಮಾಡಬೇಡಿ, ಯಾಕಂದರೆ ಅದು ಹೀಟ್ ಆಗಬಾರ್ದು. ಸೊ ಈ ರೀತಿಯಲ್ಲಿ ನಾರು ನಾರ್ಮಲಾಗಿ ಇದೇ ರೀತಿಯಲ್ಲಿ ಗುದ್ದಿ ನೀವು ಅದನ್ನ ಪುಡಿ ಮಾಡಿಕೊಳ್ಳಿ. ನೋಡಿ, ಇಷ್ಟು ಪುಡಿ ಮಾಡ್ಕೊಂಡಿದ್ದೇನೆ, ಇಷ್ಟು ಪುಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಕೊತ್ತಂಬರಿ ಬೀಜನ ಪುಡಿ ಮಾಡ್ಕೊಂಡಿದ್ದೀವಲ್ಲ, ಇದನ್ನು 1 ಗ್ಲಾಸ್ ನೀರಿಗೆ ಹಾಕಿಡಿ. ನೋಡಿ, ಇದನ್ನು ನೀವು ನೀರಿನಲ್ಲಿ ಚಂದ ಮಾಡಿ ಅಂದರೆ ಮಿಕ್ಸ್ ಮಾಡ್ಕೊಳ್ಬೇಕು. ಈ ನೀರಿದೆಯಲ್ಲ, ನೀವು ಅಂದರೆ ಕ್ಲೀನ್ ವಾಟರ್ನ ಉಪಯೋಗಿಸಿ, ಅಂದರೆ ನೀವು ಕುಡಿಯೋ ನೀರಿದೆಯಲ್ಲ, ತಣ್ಣೀರಾದರೂ ಆಗ್ಬೋದು ಅಥವಾ ಬಿಸಿನೀರಾದರೂ ಆಗ್ಬೋದು. ಬಿಸಿನೀರು ಅಂದರೆ ಬಿಸಿ ಇರಬಾರದು, ತಣ್ಣಗಿರಬೇಕು. ಈ ನೀರನ್ನು ನೀವು ಕೊತ್ತಂಬರಿ ಬೀಜನ ಮಿಕ್ಸ್ ಮಾಡಿದ್ವಿಲ್ಲ ಪೌಡರ್ ಮಾಡಿ, ಈ ನೀರನ್ನ ಓವರ್ ನೈಟ್ ಇಡಬೇಕು, ಅಂದರೆ ರಾತ್ರಿ ಹಾಕಿ ಬೆಳಗಾಗುವವರೆಗೆ ಹೀಗೆ ಇಟ್ಬಿಡಬೇಕು. ನೋಡಿ, ಈಗ ರಾತ್ರಿ ಹಾಕಿಟ್ಟಿರೋದು, ಈಗ ಬೆಳಗಾಗುವಾಗ ನೋಡಿ ಇದು ಕಂಪ್ಲೀಟಾಗಿ ಕಲರ್ ಕೂಡ ಚೇಂಜ್ ಆಗಿದೆ, ಅದರಲ್ಲಿರುವಂಥ ಎಲ್ಲ ರಸನ ಬಿಟ್ಟಿದೆ. ಇದನ್ನು ನಾವು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು, ಅಂದರೆ ಬೀಜ ಎಲ್ಲ ಸೇರಿ ಹಾಕ್ಕೊಳ್ಬೇಕು ನೀರನ್ನು. ಇದನ್ನು ಸ್ಟೌವ್ನಲ್ಲಿಟ್ಟು ಮೀಡಿಯಮ್ ಉರಿಯಲ್ಲಿ, ಅಂದರೆ ಫುಲ್ ಫ್ಲೇಮ್ ಇಡಬೇಡಿ, ಮೀಡಿಯಮ್ ಫ್ಲೇಮ್ ಇಟ್ಟು ಕುದಿಸ್ಕೊಳ್ಬೇಕು ನಾವು. ನೋಡಿ, ಇದೀಗ ಕುದ್ದಿದೆ, ನಾನು ಇದನ್ನು ಬಂದ್ ಮಾಡ್ತಾ ಇದ್ದೇನೆ. ನೋಡಿ, ಕೊತ್ತಂಬರಿ ಬೀಜದ ನಾವು ಕುದಿಸಿರುವಂಥ ಕೊತ್ತಂಬರಿ ಬೀಜದ ನೀರಿದೆಯಲ್ಲ, ಇದನ್ನು ಕ್ಲೀನಾಗಿ ಸೋಸ್ಕೊಳ್ಳಿ, ಯಾಕಂದರೆ ಕಾಳು ನಮ್ಗೆ ಬೇಕಿಲ್ಲ, ಖಾಲಿ ನೀರು ನಮಗೆ ಸಾಕು. ನೋಡಿ, ಇದು ಸ್ವಲ್ಪ ತಣ್ಣಗಾದ್ಮೇಲೆ, ಅಂದರೆ ಫುಲ್ ತಣ್ಣಗಲ್ಲ, ಸ್ವಲ್ಪ ಬಿಸಿಯಾಗಿರುವಾಗ ನೀವು ಇದನ್ನು ಸಿಪ್ ಬೈ ಸಿಪ್ ಕುಡಿಬೇಕು, ಅಂದರೆ ಎಟ್ ಎ ಟೈಮ್ ಅಲ್ಲ, ಒಂದು ಸಾರಿ ಘಟ ಘಟ ಅಂತೇಳಿ ಕುಡಿಯೋದಲ್ಲ, ನಿಧಾನವಾಗಿ ಕುಡಿತಾ ಹೋಗಬೇಕು. ಇದನ್ನು ನಾನು ನಿಮ್ಗೆ ಹೇಳ್ತಾ ಇರೋದು, ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ, ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ಮಾಡಿಕೊಂಡು ನೀವು ಕುಡಿದ್ರಿದೆಯಲ್ಲ, ಹೆಚ್ಚು ಕಡಿಮೆ ನಿಮ್ಗೆ ಒಂದು 3-4 ತಿಂಗಳಲ್ಲಿ ಇದರ ಇಫೆಕ್ಟ್ ಗೊತ್ತಾಗ್ತದೆ, ಕಮ್ಮಿ ಆಗಲಿ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಥೈರಾಯ್ಡ್ ಪ್ರಾಬ್ಲಮ್ಸ್ ಕಮ್ಮಿ ಆಗಲಿ ಸ್ಟಾರ್ಟ್ ಆಗ್ತದೆ. ಈಗ ನಿಮಗೆ ಇನ್ನೊಂದು ಉತ್ತಮವಾದ ಟಿಪ್ಸನ್ನು ಹೇಳ್ತಾ ಇದ್ದೇನೆ, ಅದೇನಂತ ಹೇಳಿದರೆ, ಆ್ಯಕ್ಚುಲಿ ನಾನು ನಿಮಗೆ ಈರುಳ್ಳಿ ತೋರಿಸ್ತಾರೆ, ಅದಲ್ಲದೆ ಇನ್ನೊಂದು ಟಿಪ್ಸ್ ಇದೆ, ಅದೇನಂತ ಹೇಳಿದರೆ ವಾಲ್ನಟ್ ಆಯಿಲ್ ಬರ್ತದೆ. ಸಾಮಾನ್ಯವಾಗಿ ನಿಮಗೆ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತದೆ, ಆಯುರ್ವೇದಿಕ್ ಮೆಡಿಕಲ್ ಶಾಪ್ನಲ್ಲಿ ಸಿಗ್ತದೆ. ಆ್ಯಕ್ಚುಲಿ ನನಗೆ ಸಿಗಲಿಲ್ಲ ಇವತ್ತಿಲ್ಲಿ, ಹಾಗಾಗಿ ನಾನು ತಂದಿಲ್ಲ, ಬಟ್ ನಿಮ್ಗೆ ಹೇಳ್ತೇನೆ, ವಾಲ್ನಟ್ ಆಯಿಲ್ ಸಿಗ್ತದೆ, ಆನ್ಲೈನ್ನಲ್ಲಿ ಕೂಡ ಸಿಗ್ತದೆ. ಅದನ್ನು ಒಂದು 4-5 ಡ್ರಾಪನ್ನು ನಿಮ್ಮ ಕೈಗೆ ಹಾಕ್ಕೊಂಡು ಡೈಲಿ ಮಲಗೋ ಟೈಮ್ನಲ್ಲಿ
ಅದನ್ನು ನಿಮ್ಮ ಕುತ್ತಿಗೆ ಭಾಗಕ್ಕೆ ಅಂದರೆ ನಮ್ಮ ಈ ಥೈರಾಯ್ಡ್ ಗ್ರಂಥಿಯಲ್ಲಿದೆ ನಿಮ್ಗೆ ಗೊತ್ತಿರ್ತದಲ್ಲ ಅಲ್ಲಿ ಹಾಕಿ ಕ್ಲೀನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಮಸಾಜ್ ಮಾಡ್ಕೊಂಡು ಮಲಗಬೇಕು. ಒಂದು ವೇಳೆ ನಿಮಗೆ ವಾಲ್ನಟ್ ಆಯಿಲ್ ಸಿಕ್ಕಿಲ್ಲ ಅಂತೇಳಿದ್ರೆ ಈರುಳ್ಳಿ ಇದೆ ನೋಡಿ, ಈರುಳ್ಳಿ ರಸನ ಕೂಡ ನಾವು ಹಾಕ್ಕೊಳ್ಬೋದು. ಅದು ಹೇಗೆ ಅಂತೇಳಿ ಹೇಳ್ತೇನೆ. ಈರುಳ್ಳಿಯನ್ನು ಅರ್ಧಕ್ಕೆ ಕತ್ತರಿಸ್ಕೊಂಡು ಸ್ವಲ್ಪ ಈ ರೀತಿಯಲ್ಲಿ ಅಂದರೆ ಅದು ರಸ ಬರಬೇಕು ನಮ್ಗೆ, ಅದಕ್ಕೆ ಈ ರೀತಿಯಲ್ಲಿ ಸ್ವಲ್ಪ ಚುಚ್ಕೊಂಡ್ಬಿಡಿ. ಹೀಗೆ ನೋಡಿ, ಈ ರೀತಿಯಲ್ಲಿ ಒಂದು ಸ್ವಲ್ಪ ರಸ ಬರ್ತದಲ್ಲ, ಇದನ್ನು ನಮ್ಮ ಕುತ್ತಿಗೆ ಭಾಗಕ್ಕೆ ಅಂದರೆ ಥೈರಾಯ್ಡ್ ಗ್ರಂಥಿಯಲ್ಲಿದೆ ಅಲ್ಲಿ ಕ್ಲೀನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಇದನ್ನು ಅಷ್ಟೇ ನೀವು ರಾತ್ರಿ ಮಲ್ಕೊಳ್ಳೋವಾಗ ಮಾಡಿ ಬೆಳಿಗ್ಗೆ ನೀವು ತೊಳಿಬೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಈ ಥೈರಾಯ್ಡ್ ಪ್ರಾಬ್ಲಮ್ ಏನಿದೆ ಅದು ನಿಧಾನವಾಗಿ ಗುಣ ಆಗಲಿಕ್ಕೆ ಆರಂಭ ಆಗ್ತದೆ. ನೋಡಿ, ಈ ರೀತಿಯಲ್ಲಿ ನೀವು ಕುತ್ತಿಗೆಗೆ ಇಲ್ಲಿ ಥೈರಾಯ್ಡ್ ಆ್ಯಕ್ಚುಲಿ ನಮ್ಮ ಇಲ್ಲಿ ಇರ್ತದೆ, ಸೊ ಇಲ್ಲಿ ನಾವು ಈ ರೀತಿಯಲ್ಲಿ ಹಚ್ಕೊಳ್ಬೇಕು. ನೋಡಿ, ಇದು ನಿಮಗೆ ನಾನು ಹೇಳ್ತಾ ಇರುವಂತಹ ಮನೆ ಮದ್ದು ಯಾವುದು ಥೈರಾಯ್ಡ್ ಪ್ರಾಬ್ಲಮ್ಗೆ. ಇದನ್ನು ನೀವು ಫಾಲೋ ಮಾಡಿ ಖಂಡಿತವಾಗಿ ಗುಣ ಆಗುತ್ತೆ. ನಿಮ್ಮ ಮೆಡಿಸಿನ್ ಇದೆಯಲ್ಲ ಅದನ್ನು ಕಂಟಿನ್ಯೂ ಮಾಡಿ ಸ್ಲೋಲಿ ಕಮ್ಮಿ ಮಾಡ್ಕೊಂಡು, ನಿಮ್ಗೆ ಗೊತ್ತಾಗುತ್ತದೆ ಇದರ ಇಫೆಕ್ಟ್ ಗೊತ್ತಾಗ್ತದೆ. ಅದಾದ ಮೇಲೆ ಬೇಕಾದ್ರೆ ನೀವು ಚೆಕ್ ಮಾಡ್ಕೊಂಡು ನೀವು ಕಮ್ಮಿ ಮೆಡಿಸಿನ್ ಬೇಕಾದ್ರೂ ಸ್ಟಾಪ್ ಮಾಡ್ಬೋದು, ಅಲ್ಲಿವರೆ ಕಂಟಿನ್ಯೂ ಮಾಡ್ಬೋದು. ಇದಲ್ಲದೆ ಇದ್ರ ಜೊತೆಗೆ ಒಂದು ಮೂರು ಯೋಗಗಳನ್ನು ಹೇಳ್ತೇನೆ, ಒಂದು ಯೋಗಾಸನಗಳನ್ನು, ಇದನ್ನು ತಪ್ಪದೆ ಪಾಲಿಸಿ ಖಂಡಿತವಾಗಿ ನೀವು ಕ್ಯೂರ್ ಆಗ್ತೀರ. ಹೀಗಾಗಿ ನಿಮಗೆ ಒಂದು ತಂಕ್ ವಿದ್ಯಾ ಅಂತ ತಿಳ್ಕೊಂಡು ಒಂದು ಯೋಗ ಇದೆ, ಇದನ್ನು ನನಗೆ ಮಾಡಿ ತೋರಿಸ್ಲಿಕ್ಕಾಗಲ್ಲ ಯಾಕಂದರೆ ನಾನು ಯೋಗಪಟು ಅಲ್ಲ. ಆದರೂ ನಿಮ್ಗೆ ಹೇಳ್ತೇನೆ, ತಂಕ್ ವಿದ್ಯಾ ಅಂತ ತಿಳ್ಕೊ. ಇದನ್ನು ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಒಂದು 5 ಸರಿ ಮಾಡಬೇಕು. ಇದು ನಿಮಗೆ ಯೂಟ್ಯೂಬ್ನಲ್ಲಿ ಹುಡುಕಿದ್ರೆ ಸಿಗ್ತದೆ ಈ ಯೋಗ, ಇದರ ಹೆಸರಕ್ಕೆ ಹುಡುಕಿ ಸಿಗ್ತಾರೆ. TANK ಅಂತ ತಿಳ್ಕೊಂಡು ಬರ್ತಾರೆ. ನಂತರ ವಿದ್ಯಾ ಅಂತ ತಿಳ್ಕೊಂಡು VIDYA ಇದನ್ನು ನೀವು ಸರ್ಚ್ ಮಾಡಿ ಸಿಗ್ತದೆ, ಅದನ್ನು ಮಾಡ್ಬೋದು. ಹಾಗೆ ಇನ್ನೊಂದು ಎರಡನೇದು ಉಜ್ಜಾಯಿ ಪ್ರಾಣಾಯಾಮ ಅಂತ ತಿಳ್ಕೊಂಡು, ಇದು ಕೂಡ ಅಷ್ಟೇ. ಉಜ್ಜಾಯಿ ಸ್ಪೆಲ್ಲಿಂಗ್ ನಿಮ್ಗೆ ಹೇಳ್ತೇನೆ, UJJAYI ಪ್ರಾಣಾಯಾಮ, PRANAYAMA ಪ್ರಾಣಾಯಾಮ. ಇದು ಕೂಡ ಅಷ್ಟೇ, ನಿಮ್ಗೆ ರಾಮದೇವ್ ಬಾಬಾ ರಾಮದೇವ್ ಅವರೊಡ್ಡೆ ಸಿಗ್ತದೆ. ಅದನ್ನು ನೀವು ಫಾಲೋ ಮಾಡಿ, ಅವರು ಕರೆಕ್ಟಾಗಿ ಹೇಳ್ತಾರೆ ನಿಮ್ಗೆ ಹೇಗೆ ಮಾಡೋದಂತ, ಅದೇ ರೀತಿಯಲ್ಲಿ ಮಾಡಿ. ಅವರು ಕೂಡ ಅದರಲ್ಲಿ ಹೇಳಿದ್ದಾರೆ ಇದು ಥೈರಾಯ್ಡ್ಗೆ ಅಂತ ತಿಳ್ಕೊಂಡು. ಹಾಗೆ ಇನ್ನೊಂದು ಸಿಂಹಾಸನಮ್ ಅಂತ ತಿಳ್ಕೊಂಡು, ಇದು ಅಷ್ಟೇ, ಇದು ಕೂಡ ನಿಮಗೆ ಯೂಟ್ಯೂಬ್ನಲ್ಲಿ ಸಿಗ್ತದೆ. ದಯವಿಟ್ಟು ಮಾಡಿ ಇದನ್ನು ಅಷ್ಟೇ ಬೆಳಿಗ್ಗೆ ಮತ್ತು ಸಾಯಂಕಾಲ ತಪ್ಪದೇ ಮಾಡಿದರೆ ಖಂಡಿತವಾಗಿ ನೀವು ಥೈರಾಯ್ಡ್ ಪ್ರಾಬ್ಲಮಿಂದ ನೀವು ಗುಣ ಆಗ್ತೀರಾ. ಹಾಗೆ ನಿಮ್ಗೆ ಇನ್ನೊಂದು ಹೇಳ್ತೇನೆ ನೋಡಿ, ಇದ್ರ ಜೊತೆಗೆ ನೀವು ವಾಕ್ ಮಾಡೋದು, ನಾರ್ಮಲ್ ಎಕ್ಸಸೈಸ್ಗಳು ಏನು ಮಾಡ್ತೀರೋ ಅದನ್ನು ಮಾಡ್ತಾನೇ ಇರಿ, ಖಂಡಿತವಾಗಿಯೂ ನೀವು ಈ ಥೈರಾಯ್ಡ್ ಸಮಸ್ಯೆಯಿಂದ ಖಂಡಿತವಾಗಿಯೂ ಹೊರಬರ್ತೀರ. ಇನ್ನೊಂದು, ನೀವು ಅಯೋಡೈಸ್ಡ್ ಉಪ್ಪನ್ನು ಉಪಯೋಗಿಸ್ಬೇಕು. ಬಟ್ ನಿಮ್ಗೆ ಹೇಳ್ತಾ ಇದ್ದೇನೆ, ಈ ಟೇಬಲ್ ಸಾಲ್ಟ್ ಇದೆಯಲ್ಲ, ಪೌಡ್ರ್ ಉಪ್ಪು ಇದೆಯಲ್ಲ, ಅದನ್ನು ಉಪಯೋಗಿಸ್ಬೇಡಿ. ಯಾವಾಗಲೂ ಕ್ರಿಸ್ಟಲ್ ಅಂದರೆ ಕಲ್ಲು ಉಪ್ಪು ಅಂತೀವಲ್ಲ ಅದನ್ನು ಉಪಯೋಗಿಸಿ, ಅದು ಯಾವಾಗಲೂ ಅಯೋಡೈಸ್ಡ್ ಆಗಿರ್ತದೆ, ನ್ಯಾಚುರಲ್ ಆಗಿರ್ತದೆ, ಅದನ್ನು ಉಪಯೋಗಿಸಿ ಈ ಟೇಬಲ್ ಸಾಲ್ಟನ್ನು ಅವಾಯ್ಡ್ ಮಾಡಿ. ಫ್ರಿಜ್ ಐಟಮ್ಸ್ನ ತಿನ್ನಲೇಬೇಡಿ. ಫ್ರಿಜ್ ಐಟಮ್ಸು ಇದಕ್ಕೆ ಒಂದು ರೀತಿ ವಿಷಕಾರಿ ಅಂತ ಹೇಳ್ಬೋದು. ಫ್ರಿಜ್ ಐಟಮ್ಸ್ನ ಯಾವುದನ್ನು ಕೂಡ ಫ್ರಿಜ್ ಐಟಮ್ಸ್ನ ತಿನ್ನಬೇಡಿ. ನಂತರ ನೀವು ಡ್ರಿಂಕ್ಸ್ ಮಾಡೋದು ಇದನ್ನು ಕೂಡ ಡ್ರಿಂಕ್ಸ್ ಆ್ಯಂಡ್ ಸ್ಮೋಕಿಂಗ್ ಮಾಡಲೇಬೇಡಿ. ಆನಿಯನ್, ರಾ ಆನಿಯನ್ ಅಂತ ಹೇಳ್ತಾರಲ್ಲ ಅಂದರೆ ಹಸಿ ಈರುಳ್ಳಿನ ಜಾಸ್ತಿ ತಿನ್ನಿ. ಅದನ್ನು ತಿಂದಷ್ಟು ನಿಮಗೆ ಈ ಥೈರಾಯ್ಡ್ ಪ್ರಾಬ್ಲಮಿಗೆ ಒಂದು ರೀತಿ ಅದು ರಾಮಬಾಣ ಅಂತ ಹೇಳ್ಬೋದು, ಅದನ್ನು ಜಾಸ್ತಿ ತಿನ್ನಿ. ಇನ್ನೊಂದು, ನೀವು ಟೀ ಕಾಫಿ ಕುಡಿತಾ ಇದ್ದರೆ ಟೀ ಕಾಫಿ ಕೂಡ ಸ್ಟಾಪ್ ಮಾಡಿ. ಟೀ ಕಾಫಿ ಇದಕ್ಕೆ ಒಂದು ರೀತಿ ತುಂಬ ವಿಷಕಾರಿ, ಟೀ ಕಾಫಿನ ಕುಡಿಲೇಬೇಡಿ. ನಮ್ಮ ದೇಹವನ್ನು ಆದಷ್ಟು ನಾವು ಆ್ಯಕ್ಟಿವಾಗಿ ಇಟ್ಕೋಬೇಕಂದ್ರೆ ಎಕ್ಸಸೈಸ್ ಈ ಥರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಟ ಆಡೋದು ಇಂಥದ್ರಲ್ಲಿ ಆ್ಯಕ್ಟಿವಾಗಿ ಇದ್ದಷ್ಟು ಒಳ್ಳೆಯದು. ಹಾಗೆ ನೀವು ಫ್ರೆಶ್ ಫ್ರೂಟ್ಸನ್ನು ಫ್ರೆಶ್ ಜ್ಯೂಸ್ಗಳನ್ನು ಕುಡೀರಿ. ಇನ್ನೊಂದು ಹೇಳ್ತೇನೆ, ನೀವು ಈ ಜ್ಯೂಸ್ ಹೇಳಿದ್ನಲ್ಲ ನಾನಂದ್ರೆ ಬೆಳಿಗ್ಗೆ ಕುಡಿಯಲಿ ಕೊತ್ತಂಬರಿ ಬೀಜದ ರಸ ಇದೆಯಲ್ಲ, ಇದನ್ನು ಕುಡಿಯುವಾಗ ಜ್ಯೂಸ್ಗಳನ್ನು ಉಪಯೋಗಿಸ್ಬೇಡಿ. ಒಂದು 3 ತಿಂಗಳು ಜ್ಯೂಸ್ನ ಕುಡಿಲೇಬೇಡಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದನ್ನು ಉಪಯೋಗಿಸಿ ರಿಸಲ್ಟನ್ನು ಕೂಡ ನನಗೆ ದಯವಿಟ್ಟು ತಿಳಿಸಿ. ಹಾಗೆ ನನ್ನ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.